ಅದು ದೇಶದಲ್ಲೇ ಮೊದಲ ಬಾರಿಗೆ ವಿದ್ಯುತ್ ಉತ್ಪಾದಿಸಿದ ಗ್ರಾಮ. ಆದರೆ ಆ ಗ್ರಾಮದ ಪಕ್ಕದಲ್ಲೇ ಇರುವ ಜನರ ಬದುಕಿಗಿಂದು ಕತ್ತಲೆಯಲ್ಲಿ ಮುಳುಗುವಂತಾಗಿದೆ. ಯಾವುದಾ ಗ್ರಾಮ ಅಸಲಿಗದಿರುವುದಿಲ್ಲಿ, ಗ್ರಾಮಸ್ಥರ ಅಸಲಿ ಸಮಸ್ಯೆ ಏನು ಅನ್ನೋದರ ರಿಪೋರ್ಟ್ ಇಲ್ಲಿದೆ. ದೀಪದ ಬುಡದಲ್ಲೇ ಕತ್ತಲು ಆವರಿಸುತ್ತೆ ಅನ್ನುವುದನ್ನ ಕೇಳಿದ್ದೀರಿ ಅಲ್ವಾ? ಈ ಗ್ರಾಮಸ್ಥರದ್ದು ಅದೇ ಕತೆ. ಗ್ರಾಮದ ಪಕ್ಕದಲ್ಲೇ ವಿದ್ಯುತ್ ಉತ್ಪಾದನೆಯಾಗ್ತಾ ಇದ್ರು. ಕಳೆದ 70 ವರ್ಷಗಳಿಂದ ಗ್ರಾಮಸ್ಥರು ದೀಪದ ಬೆಳಕನ್ನೇ ಕಂಡಿಲ್ಲ. ಅಸಲಿಗೆ ಇಂತಹದೊಂದು ಕರಾಳ ಕತ್ತಲಿನಲ್ಲಿ ಮುಳುಗಿರೋ ಗ್ರಾಮ ಇರೋದು ಬೆಳಗಾವಿ ಜಿಲ್ಲೆ ಗೋಕಾಕ್ನ ದನದ ಓಣಿ ಎಂಬ ಪ್ರದೇಶದಲ್ಲಿ. ಸಚಿವ ರಮೇಶ್ ಜಾರಕಿಹೊಳಿ ತವರು ಕ್ಷೇತ್ರದಲ್ಲೇ ಇಂತಹದೊಂದು ಸಮಸ್ಯೆ ಇದ್ರೂ ಸಚಿವರು ತಲೆ ಕೆಡಿಸಿಕೊಳ್ತಿಲ್ಲ. ಈ ಬಡಾವಣೆ ಗೋಕಾಕ ಜಲಪಾತದಿಂದ ಜಸ್ಟ್ 500 ಮೀಟರ್ ಅಂತರದಲ್ಲಿದೆ. ಸುಮಾರು 300ಕ್ಕೂ ಹೆಚ್ಚು ಮನೆಗಳಿರೋ ಬಡಾವಣೆಯಲ್ಲಿ 70 ವರ್ಷಗಳಿಂದ ಜನ ವಾಸವಾಗಿದ್ರೂ ಕರೆಂಟ್ ಮಾತ್ರ ಕಂಡಿಲ್ಲ. ಮನೆಯ ಮೇಲೆ ವಿದ್ಯುತ್ ತಂತಿ ಹಾದು ಹೋಗಿದ್ರು, ಇಲ್ಲಿ ಕರೆಂಟ್ ಸಂಪರ್ಕವೇ ಇಲ್ಲ. ನಮ್ಮ ಅಜ್ಜ ನಮ್ಮ ಮನೆಗಳು ಏನು ಕಟ್ಟ್ಯಾರ್ರಿ, ಆ ಮನೆ ಕಟ್ಟಿದಾಗ ನಮ್ಗೆ ಲೈಟ್ಗಳು ಇಲ್ಲರಿ, ಲೈಟ್ಗಳು ಇಲ್ಲರಿ. ಮತ್ತು ನಮ್ಮ ಆಯ್ತಿಗಳು ಸತ್ತು ಆದ್ರಿ, ನಮ್ಮ ಮಾವುಗಳು ಸತ್ತು ಆದ್ರು, ಅಂದಿನ ದೊಡ್ಡ ನಾವು ಜೀವನ ಹಿಂಗೆ ಕಳ್ಕೊತ ಬಂದವ್ರಿ. ಆಕತ್ರಿ ಏನು ಮಾಡಿದ್ರಿ, ಮತ್ತು ಮಾತು ಕೇಳಾಕತ್ತಾರ ಇಲ್ರಿ ನಮ್ಮ ಮಾತುಗಳು. ಎಂ ಪಾಪ ಎಂತಿಂತವ್ರು ಹೋಗಿ ಕೇಳಿ ಕೇಳಿ ಬಂದಾರ್ರಿ, ಕಿಮ್ಮತ್ತ ಕೊಡಾಕ್ತಾರ. ಬಡಬದ್ರ ಕಿಮ್ಮತ್ತ ಇಲ್ರಿ, ಇದ್ದುಳ್ಳಾರ ಕಿಮ್ಮತ್ತ ಐತ್ರಿ, ಬಡಬದ್ರ ಕಿಮ್ಮತ್ತ ಇಲ್ಲ. ಹಿಂಗಾಗ್ರಿ ಹೆಂಗೆ ಆದಂಗೆ ಆತ್ರಿ ಅಂತೇಳಿ ನಾವು ಹಂಗೆ ದಾಟಾಡ್ತೀವ್ರಿ, ಮಾಡ್ತೀವ್ರಿ, ಮತ್ತು ಇನ್ನೇನು ಮಾಡಿದ್ರಿ. ಇನ್ನು ಬಡಾವಣೆ ಜನರು ಓಟ್ ಹಾಕ್ತಾರೆ, ವಾಟರ್ ಬಿಲ್ ಕಟ್ತಾರೆ, ಮನೆ ಬಿಲ್ ಕಟ್ತಾರೆ, ಆದರೆ ಕರೆಂಟ್ ಮಾತ್ರ ಎಂದಿಗೂ ಕನಸಾಗೆ ಉಳಿದಿದೆ. ಗೋಕಾಕ ಭಾಗದಲ್ಲೇ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಆ ಭಾಗದಲ್ಲಿ ಕರೆಂಟ್ ಕೊಟ್ಟಿದ್ದಾರೆ, ಆದರೆ ನಮ್ಮ ಬಡಾವಣೆಯಲ್ಲಿ ಮಾತ್ರ ವಿದ್ಯುತ್ ಸೌಲಭ್ಯವೇ ಇಲ್ಲ. ಇದನ್ನ ಹೇಗಾದ್ರೂ ಮಾಡಿ ಸರಿ ಮಾಡಿ ಅಂತಾರೆ ಗ್ರಾಮಸ್ಥರು. ಅಂದಾಜು ಒಂದು 70 ವರ್ಷದಿಂದ ನಾವು ಇಲ್ಲಿ ಅದೂರಿ. ಮತ್ತೆ ಇಲ್ಲೇನು ಮೂಲ ಸೌಕರ್ಯಗಳು ಕರೆಂಟದ್ದಾಗಲಿ ನೀರಿಂದಾಗಲಿ ಇಲ್ಲಿ ಏನೂ ಇಲ್ಲ. ಮತ್ತೆ ಇವರಿಗೆ ದವಾಖಾನೆ ಏನು ಇವರಿಗೆ ಅಷ್ಟೊಂದು ಇದಿಲ್ಲ. ಇಲ್ಲಿ ಮುಂದೆ ಈ ಮ್ಯಾನೇಜ್ಮೆಂಟ್ದವ್ರು ಅಂತ ದಾದ ತೆಗಿತಾ ಇರಲ್ಲ, ಅದಕ್ಕೆ ನೀವು ಸಾಧ್ಯ ಆದಷ್ಟು ಒಟ್ಟು ಇವರಿಗೆ ಮೂಲ ಸೌಕರ್ಯಗಳನ್ನು ಮಾಡಿಕೊಡ್ರಿ. ಈಗ ಮೊದಲ ಕರೆಂಟ್ ಜೋಗದವರು ತೆಗೆದ್ರೆ ಇವರು ತೆಗೆದ್ರೆ ಯಾವ ಎಷ್ಟನೇ ವಿಷಯ ಆಗ್ತಾರ್ರಿ, ಅಂದಾಜು 25 ವಿಷಯವಾಗಿ ತೆಗೆದಾರ. ಆ ಚಿಲ ತೆಳಗಿನ ಕಂಪ್ನಿ ಮನೆಗಳಿಗೇನು ಅವ್ರು ಕೊಟ್ಟಿರಕಿಲ್ರಿ. ನಾವು ದೀಪ ಹಚ್ಕೊಂಡನ ಅಭ್ಯಾಸ ಮಾಡಿದ್ವಿ ರೀ. ಮೊದಲ ಸರ್ ಸುಧಾರಣ 70 ರೊಳಗೆ ಏನೋ ಕೊಟ್ಟಿದಾರ, 75 ವಿಷಯವಾಗಿ ಅದು ಅಲ್ಲಿ ಕೊಟ್ಟಿದಾರ್ರಿ, ಇಲ್ಲಂತೂ ಏನೂ ಇಲ್ಲ. ಒಟ್ಟಿನಲ್ಲಿ ರಾಜ್ಯಕ್ಕೆ ವಿದ್ಯುತ್ ಉತ್ಪಾದಿಸಿ ಸರಬರಾಜು ಮಾಡೋ ಗೋಕಾಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಂತಹದೊಂದು ಗ್ರಾಮ ಇರುವುದು ನಿಜಕ್ಕೂ ವಿಪರ್ಯಾಸ. ಇನ್ನಾದರೂ ಸ್ಥಳೀಯ ಶಾಸಕ ಹಾಗೂ ಸಚಿವರಾಗಿರೋ ರಮೇಶ್ ಜಾರಕಿಹೊಳಿ ಇತ್ತ ಗಮನ ಹರಿಸ್ತಾರಾ ಇಲ್ವಾ ಕಾದು ನೋಡಬೇಕಾಗಿದೆ. ಪ್ರಶಾಂತ ಸಂಕಪ್ಪಗೋಳ, ಸರಳ ಜೀವನ, ಬೆಳಗಾವಿ. ಸರಳ ಜೀವನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲಾ ರೀತಿಯ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.